ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇದೇ ಜುಲೈ 1ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಕನ್ನಡ ಕಾದಂಬರಿ ಜೀವನಯಾನ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ 31 ಕಾದಂಬರಿಗಳನ್ನು ಕುರಿತು 31 ದಿನ 31 ಉಪನ್ಯಾಸಗಳನ್ನು ಸಂಘಟಿಸುತ್ತಾ ಇದೆ ಸಹೃದಯರು ಅದರ ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ 1ನೇ ತಾರೀಕು ಮಾಡಿದುಣ್ಣೋ ಮಹಾರಾಯ ಎಂ ಎಸ್ ಪುಟ್ಟಣ್ಣ ಅವರ ಕಾದಂಬರಿಯನ್ನು ಕುರಿತು ಪ್ರೊಫೆಸರ್ ಟಿ ಪಿ ಅಶೋಕ್ ಅವರು ಮಾತಾಡ್ತಾರೆ 2ನೇ ತಾರೀಕು ಮಾಸ್ತಿ ಅವರ ಚಿಕ್ಕವೀರ ರಾಜೇಂದ್ರ ಕಾದಂಬರಿಯನ್ನು ಕುರಿತು ಶ್ರೀ ಎಸ್ ಆರ್ ವಿಜಯಶಂಕರ್ ಅವರು 3ನೇ ತಾರೀಕು ದೇವುಡು ಅವರ ಮಹಾದರ್ಶನ ಕಾದಂಬರಿಯ ಬಗ್ಗೆ ಡಾಕ್ಟರ್ ಎಸ್ ರಂಗನಾಥ್ ಅವರು 4ನೇ ತಾರೀಕು ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತರ ಕಾದಂಬರಿಯನ್ನು ಕುರಿತು ಪಿ ಶೇಷಾದ್ರಿ ಅವರು 5ನೇ ತಾರೀಕು ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಕುವೆಂಪು ಅವರದು ಅದನ್ನು ಕುರಿತು ಡಾಕ್ಟರ್ ಎಂ ಎಸ್ ಶೇಖರ್ ಅವರು ಮಾತನಾಡ್ತಾರೆ 6ನೇ ತಾರೀಕು ಗ್ರಾಮಾಯಣ ರಾವ್ ಬಹದ್ದೂರ್ ಅವರ ಕಾದಂಬರಿಯನ್ನು ಕುರಿತು ಶ್ರೀ ಶ್ರೀನಿವಾಸ್ ವಾಡಪ್ಪಿ ಅವರು ಮಾತನಾಡ್ತಾರೆ 7ನೇ ತಾರೀಕು ಮಿರ್ಜಿ ಅಣ್ಣಾರಾಯರ ನಿಸರ್ಗ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಪಿ ಜಿ ಕೆಂಪಣ್ಣ ಅವರ ಮಾತನಾಡ್ತಾರೆ 8ನೇ ತಾರೀಕು ಎಂ ಕೆ ಇಂದಿರಾ ಅವರ ಹೆಜ್ಜೆ ಪೂಜೆ ಕಾದಂಬರಿಯನ್ನು ಕುರಿತು ಶ್ರೀಮತಿ ಉಷಾ ನರಸಿಂಹನ್ ಅವರು ಮಾತನಾಡ್ತಾರೆ 9ನೇ ತಾರೀಕು ಅನಕ್ರು ಅವರ ಸಂಧ್ಯಾರಾಗ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಎಚ್ ದಂಡಪ್ಪನವರು ಮಾತನಾಡ್ತಾರೆ 10ನೇ ತಾರೀಕು ಚದುರಂಗರ ವೈಶಾಖ ಕಾದಂಬರಿಯ ಬಗ್ಗೆ ಕಲಬುರಗಿಯ ಡಾಕ್ಟರ್ ಬಸವರಾಜ್ ಕೋಡುಗುಂಟೆ ಅವರು ಮಾತನಾಡ್ತಾರೆ 11ನೇ ತಾರೀಕು ತರಾಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಕುರಿತು ಶ್ರೀ ಪ್ರಕಾಶ್ ಬೆಳವಾಡಿ ಅವರು ಮಾತನಾಡ್ತಾರೆ 12ನೇ ತಾರೀಕು ಬಂಡಾಯ ವ್ಯಾಸರಾಯ ಬಲ್ಲಾಳರ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಸವಿತಾ ಬನ್ನಾಡಿ ಅವರು ಮಾತನಾಡ್ತಾರೆ 13ನೇ ತಾರೀಕು ನಿರಂಜನರ ಮೃತ್ಯುಂಜಯವನ್ನು ಕುರಿತು ಡಾಕ್ಟರ್ ತಾರಿಣಿ ಶುಭದಾಯಿನಿ ಅವರು ಮಾತನಾಡ್ತಾರೆ 14ನೇ ತಾರೀಕು ಕುದುರೆ ಮೊಟ್ಟೆ ಕಾಮರೂಪಿ ಅವರ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಮಂಜುರಾಜ್ ಅವರು ಮಾತನಾಡ್ತಾರೆ 15ನೇ ತಾರೀಕು ಶಂಕರ್ ಮುಖಾಶಿ ಪುಣೇಕರ್ ಅವರ ಅವಧೇಶ್ವರಿ ಕಾದಂಬರಿಯನ್ನು ಕುರಿತು ಪ್ರೊಫೆಸರ್ ಎಚ್ ಆರ್ ಅಮರನಾಥ್ ಅವರು ಮಾತನಾಡ್ತಾರೆ 16ನೇ ತಾರೀಕು ಯಶವಂತ ಚಿತ್ತಾಲ್ ಅವರ ಪುರುಷೋತ್ತಮ ಕಾದಂಬರಿಯ ಬಗ್ಗೆ ಡಾಕ್ಟರ್ ವರದರಾಜ್ ಚಂದ್ರಗಿರಿ ಅವರು ಮಾತನಾಡ್ತಾರೆ 17ನೇ ತಾರೀಕು ತ್ರಿವೇಣಿಯವರ ಒಲ್ಲದ ಮನಸ್ಸು ಕಾದಂಬರಿಯನ್ನು ಕುರಿತು ಶ್ರೀಮತಿ ಅರುಂಧತಿ ಜಿ ಹೆಗಡೆ ಅವರು ಮಾತನಾಡ್ತಾರೆ 18ನೇ ತಾರೀಕು ಶಾಂತಿನಾಥ ದೇಸಾಯಿ ಅವರ ಓಂ ನಮೋ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಎಸ್ ಪಿ ಪದ್ಮಪ್ರಸಾದ್ ಅವರು ಮಾತನಾಡ್ತಾರೆ 19ನೇ ತಾರೀಕು ಗಿರಿ ಅವರ ಕಾದಂಬರಿ ಸ್ಥಿತಿ ಗತಿಸ್ಥಿತಿಯನ್ನು ಕುರಿತು ಡಾಕ್ಟರ್ ದಾದಾಪೀರ್ ನವಿಲೆಹಾಳ್ ಅವರು ಮಾತನಾಡ್ತಾರೆ 20ನೇ ತಾರೀಕು ಆಲನಹಳ್ಳಿ ಕೃಷ್ಣ ಅವರ ಭುಜಂಗಯ್ಯನ ದಶಾವತಾರ ಈ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಪ್ರಶಾಂತ್ ನಾಯಕ್ ಅವರು ಮಾತನಾಡ್ತಾರೆ 21ನೇ ತಾರೀಕು ತಬ್ಬಲಿಯು ನೀನಾದ ಮಗನೇ ಎಸ್ ಎಲ್ ಭೈರಪ್ಪನವರ ಕಾದಂಬರಿಯನ್ನು ಕುರಿತು ಶ್ರೀ ಅಜ್ಜಂಪುರ ಮಂಜುನಾಥ್ ಅವರು ಮಾತನಾಡ್ತಾರೆ 22ನೇ ತಾರೀಕು ಬಾಬಾ ಕೃಷ್ಣಮೂರ್ತಿಯವರ ಅಜೇಯ ಕಾದಂಬರಿಯನ್ನು ಕುರಿತು ಅಥಣಿಯ ಶ್ರೀ ಸಂಜಯ್ ನಾಯಕ್ ಅವರು ಮಾತನಾಡ್ತಾರೆ 23ನೇ ತಾರೀಕು ಕುಂ ವೀರಭದ್ರಪ್ಪನವರ ಅರಮನೆ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಬೇಲೂರು ರಘುನಂದನ್ ಅವರು ಮಾತನಾಡ್ತಾರೆ 24ನೇ ತಾರೀಕು ಸಾರಾ ಅಬೂಬಕರ್ ಅವರ ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿಯನ್ನು ಕುರಿತು ಡಾಕ್ಟರ್ ಎಂ ಎಸ್ ಆಶಾದೇವಿ ಅವರು ಮಾತನಾಡ್ತಾರೆ 25ನೇ ತಾರೀಕು ಚಿದಂಬರ ರಹಸ್ಯ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿಯ ಬಗ್ಗೆ ಶ್ರೀ ಗುರು ಬಾಗೇವಾಡಿ ಅವರು ಮಾತನಾಡ್ತಾರೆ 26ನೇ ತಾರೀಕು ಕುಸುಂಬಾಲೆ ದೇವನೂರು ಮಹಾದೇವರ ಕಾದಂಬರಿಯನ್ನು ಕುರಿತು ಶ್ರೀ ಎಎಂ ಶಿವಸ್ವಾಮಿ ಅವರು ಮಾತನಾಡ್ತಾರೆ 27ನೇ ತಾರೀಕು ರಾಘವೇಂದ್ರ ಪಾಟೀಲ್ರ ತೇರು ಕಾದಂಬರಿಯನ್ನು ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ ಹಿರೇಮಠ ಅವರು ಮಾತನಾಡ್ತಾರೆ 28ನೇ ತಾರೀಕು ಬೋಳುವಾರ ಮಹಮ್ಮದ್ ಕುಯ್ಯವರ ಜೆಹಾದ್ ಕಾದಂಬರಿಯನ್ನು ಕುರಿತು ದೆಹಲಿಯ ಡಾಕ್ಟರ್ ಪ್ರೇಮ್ ಶೇಖರ್ ಅವರು ಮಾತನಾಡ್ತಾರೆ 29ನೇ ತಾರೀಕು ಶಿವರಾಮ್ ಅವರ ಆತ್ಮಾಹುತಿ ಕಾದಂಬರಿಯನ್ನು ಕುರಿತು ಚಿತ್ರದುರ್ಗದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರು ಮಾತನಾಡ್ತಾರೆ 30ನೇ ತಾರೀಕು ಬರಗೂರು ರಾಮಚಂದ್ರಪ್ಪನವರ ಶಬರಿ ಕಾದಂಬರಿಯನ್ನು ಕುರಿತು ಚಿಕ್ಕೋಡಿಯ ಡಾಕ್ಟರ್ ಹೊಂಬಯ್ಯ ಅವರು ಮಾತನಾಡ್ತಾರೆ 31ನೇ ತಾರೀಕು ಕಡೆಯ ದಿನ ಗೀತಾ ನಾಗಭೂಷಣ್ ಅವರ ಬದುಕು ಕಾದಂಬರಿಯನ್ನು ಕುರಿತು ರಾಯಚೂರಿನ ಡಾಕ್ಟರ್ ಶೀಲಾದಾಸ್ ಅವರು ಮಾತನಾಡ್ತಾರೆ ಪ್ರತಿದಿನ ಸಂಜೆ 5:30ಕ್ಕೆ ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ನೇರ ಪ್ರಸಾರ ಇರುತ್ತೆ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ ಕಾದಂಬರಿ ಆಧುನಿಕ ಸಂದರ್ಭದಲ್ಲಿ ನಮ್ಮ ಬದುಕಿನ ಚಲನೆಯನ್ನು ಚಿತ್ರಿಸಿದಂತಹ ಬಹಳ ಮುಖ್ಯವಾದ ಪ್ರಕಾರ ನಮ್ಮ ಬದುಕು ಹೇಗೆ ನಡೆದು ಬಂತು ಹೇಗೆ ನಡೀತಾ ಇದೆ ಹೇಗೆ ನಡೆಯಬೇಕು ಅನ್ನೋದನ್ನು ಕುರಿತು ಒಮ್ಮೆ ಮತ್ತೆ ಮತ್ತೆ ಅವಲೋಕನ ಮಾಡಿಕೊಳ್ಳೋದಕ್ಕೆ ಇಂಥ ಉಪನ್ಯಾಸಗಳು ನೆರವಾಗ್ತವೆ ಅನ್ನೋ ಕಾರಣಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇದನ್ನು ಸಂಘಟಿಸ್ತಾ ಇದೆ
ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ವಿನಂತಿಸ್ತೇನೆ. ನಮಸ್ಕಾರ.